ಸಿಎಂ ವಿಚಾರವಾಗಿ ಪದೇ ಪದೇ ಪ್ರಸ್ತಾಪ ಮಾಡುತ್ತಾ ಇದ್ದರು, ಬಹಿರಂಗವಾಗಿ ಮಾತುಕತೆಗಳು ನಡೆಯತಾ ಇತ್ತು. ಈಗ ಖಡಕ್ ಎಚ್ಚರಿಕೆಯನ್ನ ಕೊಡೋ ಮೂಲಕವಾಗಿ ಡಿಕೆ ಶಿವಕುಮಾರ್ ಬಹಿರಂಗವಾಗಿ ಮುಖ್ಯಮಂತ್ರಿಗಳ ಆದಿಯಾಗಿ ಯಾರೂ ಕೂಡ ಬಹಿರಂಗವಾಗಿ ಹೇಳಿಕೆ ಕೊಡಕೂಡದು ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಶಾಸಕರು ಸಚಿವರಿಗೆ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಬಹಿರಂಗವಾಗಿ ಯಾರು ಕೂಡ ಸಿಎಂ ವಿಚಾರವಾಗಿ ಮಾತನಾಡಕೂಡದು, ನಾನು ಸಿಎಂ ಸೇರಿದಂತೆ ಯಾರು ಕೂಡ ಮಾತನಾಡಬಾರದು ಅಂತ ತಾಕೀತನ್ನ ಮಾಡಿದ್ದಾರೆ. ಡಿಸಿಎಂ ಬಹಿರಂಗ ಹೇಳಿಕೆಯನ್ನ ನೀಡೋ ಮೂಲಕ ಭವಿಷ್ಯ ಹಾಳು ಮಾಡ್ಕೊಳ್ಳೋದು ಬೇಡ, ಅವರ ಭವಿಷ್ಯದ ಜೊತೆಗೆ ಪಕ್ಷದ ಭವಿಷ್ಯ ಹಾಳಾಗೋದು ಕೂಡ ಬೇಡ ಅನ್ನೋ ಹಿನ್ನೆಲೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಕೂಡ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ಎಚ್ಚರಿಕೆಯನ್ನ ಕೊಟ್ಟಿದ್ದರು. ಯಾರು ಕೂಡ ಬಹಿರಂಗವಾಗಿ ಸಿಎಂ ವಿಚಾರವಾಗಿ ಪವರ್ ಶೇರಿಂಗ್ ವಿಚಾರವಾಗಿ ಮಾತನಾಡಕೂಡದು ಅಂತ, ಆದರೆ ಯಾರು ಕೇರ್ ಮಾಡಿರಲಿಲ್ಲ. ಹೈಕಮಾಂಡೇ ಖುದ್ದು ಎಂಟರ್ ಆಗೋ ಮೂಲಕ ಇದಕ್ಕೆ ಫುಲ್ ಸ್ಟಾಪ್ ಇಡೋ ಪ್ರಯತ್ನ ನಡೆಸಿತ್ತು, ಆಗಲೂ ಆಗಲಿಲ್ಲ. ಸಿದ್ದರಾಮಯ್ಯನವರು ಈ ವಿಷಯವಾಗಿ ನಾನೇ ಮುಂದುವರಿತೀನಿ ಅಂತ ಹೇಳಿದ್ರೂ ಕೂಡ ಇದಕ್ಕೆ ಫುಲ್ ಸ್ಟಾಪ್ ಬೀಳಲಿಲ್ಲ. ಈಗಲಾದರೂ ಬೀಳತ್ತಾ? ಡಿ ಕೆ ಶಿವಕುಮಾರ್ ಅವರ ಮಾತಿಗೆ ಎಲ್ಲರೂ ಮನ್ನಣೆಯನ್ನು ಕೊಡ್ತಾರಾ? ಕಾದು ನೋಡಬೇಕು. ಆದರೆ ಇಂಥದ್ದೊಂದು ಖಡಕ್ ವಾರ್ನಿಂಗ್ ಅಂತೂ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಶಾಸಕರಿಗೆ ಸಚಿವರಿಗೆಲ್ಲರಿಗೂ ಕೊಟ್ಟಿದ್ದಾರೆ. ಸುಮ್ಮನೆ ಅವರವ್ರ ಭವಿಷ್ಯನ ಹಾಳು ಮಾಡ್ಕೊಳ್ಳೋದು ಬೇಡ, ಪಾರ್ಟಿ ಭವಿಷ್ಯ ಹಾಳು ಮಾಡೋದು ಬೇಡ ಅಷ್ಟೇ. ನಾವು ಯಾರ್ಯಾರಿಗೆ ಏನೇನು ವಾರ್ನ್ ಮಾಡಿದ್ದೋ ಆ ವಾರ್ನ್ ಬಗ್ಗೆ ತಿರ್ಗಾ ನಾವು ನೇರವಾಗಿ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ. ನನ್ನಿಂದ ಹಿಡಿದು ಯಾರು ಕೂಡ ಇದನ್ನು ಮಾತಾಡೋಕ್ಕೆ ಹೋದರೆ ಎಂಬ್ರಾಸಿಂಗ್ ಆಗ್ತದೆ, ಸುಮ್ಮನೆ ಅನ್ನೆಸೆಸರಿ. ಮೀಡಿಯಾ ಅವ್ರು ಕೇಳ್ತಾರೆ, ಮೀಡಿಯಾ ಅವ್ರು ಕೇಳೋದು ನೀವು ಯಾರಿಗೂ ರಿಯಾಕ್ಟ್ ಮಾಡಬಾರ್ದು ಅಂತ ನಾವು ಹೇಳಿದ್ದೇವೆ. ಮೀಡಿಯಾ ಕೇಳೋಂಥ ಸಂದರ್ಭ ಅವ್ರು ಪಾಲಿಟಿಕ್ಸ್ ಅವ್ರು ಮಾಡ್ತಾರೆ ಮೀಡಿಯಾವ್ರದ್ದು, ನಾವು ಅದಕ್ಕೆ ಆ ಟ್ರ್ಯಾಪ್ಗೆ ಬಿಡಬಾರ್ದು ಅನ್ನೋದು ನಾವು ಅವ್ರಿಗೆಲ್ಲ ಸೂಚನೆ ಕೊಟ್ಟಿದ್ದೀವಿ. ನಾವು ಯಾವ ಪವರ್ ಶೇರಿಂಗು ಮತ್ತೊಂದು ಅವೆಲ್ಲ ಸಂದರ್ಭ ಅಲ್ಲ. 5 ವರ್ಷ ನಮಗೆ ರಾಜ್ಯಕ್ಕೆ ಜನ ಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟವರೆ, ಆ ಸೇವೆನ ನಾವು ಮಾಡಬೇಕು. ನಮ್ಮ ಗ್ಯಾರಂಟಿಗಳನ್ನು ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇದೆಯಾ ಇಲ್ಲ ಅನ್ನೋದನ್ನ ರಿವ್ಯೂ ಮಾಡು ಅಂತಲೂ ಹೇಳಿದ್ವಿ ನಾವು. ಸರ್, ಇನ್ಮೇಲೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಹಿರಂಗವಾಗಿ ಯಾರು ಕೂಡ ಹೇಳಿಕೆ ಕೊಡಬಾರ್ದು ಅಂತ ಇವತ್ತು ಮೇನ್? ಐ ಆಮ್ ಟೆಲಿಂಗ್ ಯು, ಇದನ್ನ ಸುಮ್ಮನೆ ಅವ್ರವ್ರ ಭವಿಷ್ಯನ ಹಾಳು ಮಾಡ್ಕೊಳ್ಳೋದು ಬೇಡ, ಪಾರ್ಟಿ ಭವಿಷ್ಯ ಹಾಳು ಮಾಡೋದು ಬೇಡ ಅಷ್ಟೇ. ನಾವು ಯಾರ್ಯಾರಿಗೆ ಏನೇನು ವಾರ್ನ್ ಮಾಡಿದ್ದೋ ಆ ವಾರ್ನ್ ಬಗ್ಗೆ ತಿರ್ಗಾ ನಾವು ನೇರವಾಗಿ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ. ನನ್ನಿಂದ ಹಿಡಿದು ಯಾರು ಕೂಡ ಇದನ್ನು ಮಾತಾಡೋಕ್ಕೆ ಹೋದರೆ ಎಂಬ್ರಾಸಿಂಗ್ ಆಗ್ತದೆ, ಸುಮ್ಮನೆ ಅನ್ನೆಸೆಸರಿ. ಮೀಡಿಯಾ ಅವ್ರು ಕೇಳ್ತಾರೆ, ಮೀಡಿಯಾ ಅವ್ರು ಕೇಳೋದು ನೀವು ಯಾರಿಗೂ ರಿಯಾಕ್ಟ್ ಮಾಡಬಾರ್ದು ಅಂತ ನಾವು ಹೇಳಿದ್ದೇವೆ. ಮೀಡಿಯಾ ಕೇಳೋಂಥ ಸಂದರ್ಭ ಅವ್ರು ಪಾಲಿಟಿಕ್ಸ್ ಅವ್ರು ಮಾಡ್ತಾರೆ ಮೀಡಿಯಾವ್ರದ್ದು, ನಾವು ಅದಕ್ಕೆ ಆ ಟ್ರ್ಯಾಪ್ಗೆ ಬಿಡಬಾರ್ದು ಅನ್ನೋದು ನಾವು ಅವ್ರಿಗೆಲ್ಲ ಸೂಚನೆ ಕೊಟ್ಟಿದ್ದೀವಿ. ನಾವು ಯಾವ ಪವರ್ ಶೇರಿಂಗು ಮತ್ತೊಂದು ಅವೆಲ್ಲ ಸಂದರ್ಭ ಅಲ್ಲ. 5 ವರ್ಷ ನಮಗೆ ರಾಜ್ಯಕ್ಕೆ ಜನ ಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟವರೆ, ಆ ಸೇವೆನ ನಾವು ಮಾಡಬೇಕು. ನಮ್ಮ ಗ್ಯಾರಂಟಿಗಳನ್ನು ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇದೆಯಾ ಇಲ್ಲ ಅನ್ನೋದನ್ನ ರಿವ್ಯೂ ಮಾಡುವಂತಲೂ ಹೇಳಿದ್ವಿ ನಾವು. ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಇವತ್ತು ಬ್ರೇಕ್ಫಾಸ್ಟ್ ಸಭೆಯನ್ನು ನಡೆಸಲಾಯಿತು. ಕಾಂಗ್ರೆಸ್ ಶಾಸಕರು ಸಚಿವರು ಎಲ್ಲರೂ ಕೂಡ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಮತ್ತು ಸಿಎಂ ಸಿದ್ದರಾಮಯ್ಯ ಇಬ್ಬರೂ ಕೂಡ ಎಲ್ಲರಿಗೂ ತಾಕೀತನ್ನು ಮಾಡಿದ್ದಾರೆ. ಬಹಿರಂಗವಾಗಿ ಯಾರು ಕೂಡ ಮಾತನಾಡಬಾರ್ದು, ಮೀಡಿಯಾದವರು ಕೇಳಿದರೆ ಯಾವುದಕ್ಕೂ ರಿಯಾಕ್ಟನ್ನು ಮಾಡೋ ಮೂಲಕವಾಗಿ ತಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳೋ ಮೂಲಕ ಪಕ್ಷದ ಭವಿಷ್ಯವನ್ನು ಹಾಳು ಮಾಡಬೇಡಿ ಅನ್ನುವಂತಹ ಎಚ್ಚರಿಕೆಯನ್ನು ಕೊಡಲಾಗಿದೆ. ಈ ಎಚ್ಚರಿಕೆ ಮುಖ್ಯಮಂತ್ರಿಗಳಿಂದಲೂ ಬಂದದ್ದು, ಉಪಮುಖ್ಯಮಂತ್ರಿಗಳಿಂದಲೂ ಬಂದದ್ದು. ಈಗ ಇದರ ಒಂದು ಪಾಲನೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಅವರವರ ಭವಿಷ್ಯದ ವಿಚಾರವಾಗಿ ಎಲ್ಲರೂ ಕೂಡ ಚಿಂತೆ ಮಾಡ್ತಾ ಇರ್ತಾರೆ, ಅದೇ ರೀತಿ ಪಕ್ಷದ ಭವಿಷ್ಯ ಕೂಡ ಇದೆ. ಅದರ ಬಗ್ಗೆ ನಾವು ಆಲೋಚನೆ ಮಾಡೋಣ. ನಾವು ಜಾರಿಗೆ ತಂದಿರತಕ್ಕಂತಹ ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪುವಂತಹ ನಿಟ್ಟಿನಲ್ಲಿ ವ್ಯವಸ್ಥಿತವಾಗಿ ಕೆಲಸ ಮಾಡೋಣ. ನಮಗೆ ಕೊಟ್ಟಿರುವಂತಹ ಅಧಿಕಾರವನ್ನು ಪರಿಪೂರ್ಣವಾಗಿ ನಿಭಾಯಿಸೋಣ, ಅದರ ಹೊರತಾಗಿ ಬೇರೆ ಯಾವುದೇ ಟ್ರ್ಯಾಪ್ಗೆ ಒಳಗಾಗಬೇಡಿ ಅಂದಿದ್ದಾರೆ ಡಿ ಸಿ ಎಂ ಡಿ ಕೆ ಶಿವಕುಮಾರ್. ಸರ್, ಇನ್ಮೇಲೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಹಿರಂಗವಾಗಿ ಯಾರು ಕೂಡ ಹೇಳಿಕೆ ಕೊಡಬಾರ್ದು ಅಂತ ಇವತ್ತು ಮೇನ್? ಐ ಆಮ್ ಟೆಲಿಂಗ್ ಯು, ಇದನ್ನ ಸುಮ್ಮನೆ
ಅವರವರ ಭವಿಷ್ಯನ ಹಾಳು ಮಾಡ್ಕೊಳ್ಳೋದು ಬೇಡ ಪಾರ್ಟಿ ಭವಿಷ್ಯ ಹಾಳು ಮಾಡೋದು ಬೇಡ ಅಷ್ಟೇ ನಾವು ಯಾರ್ಯಾರಿಗೆ ಏನೇನು ವಾರ್ನ್ ಮಾಡಿದ್ದೋ ಆ ವಾರ್ನ್ ಬಗ್ಗೆ ತಿರ್ಗಾ ನಾವು ನೇರವಾಗಿ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ನಾನು ನನ್ನಿಂದ ಹಿಡಿದು ಯಾರು ಕೂಡ ಇದನ್ನ ಈಗ ಮಾತಾಡಕೋದ್ರೆ ಎಂಬ್ರಾಸಿಂಗ್ ಆಗ್ತದೆ ಸುಮ್ಮನೆ ಅನ್ನೆಸೆಸರಿ ಮೀಡಿಯಾ ಅವರು ಹೇಳ್ತಾರೆ ಮೀಡಿಯಾ ಅವರು ಹೇಳೋದು ನೀವು ಯಾರು ರಿಯಾಕ್ಟ್ ಮಾಡಬಾರದು ಅಂತ ನಾವು ಹೇಳಿದ್ದೇವೆ ಮೀಡಿಯಾ ಕೇಳಂತ ಸಂದರ್ಭ ಅವರು ಪಾಲಿಟಿಕ್ಸ್ ಅವರು ಮಾಡ್ತಾರೆ ಮೀಡಿಯಾ ಅವರು ನಾವು ಅದಕ್ಕೆ ಆ ಟ್ರ್ಯಾಪ್ ಗೆ ಬಿಳಬಾರದು ಅನ್ನೋದು ನಾವು ಅವರಿಗೆಲ್ಲ ಸೂಚನೆ ಕೊಟ್ಟಿದ್ದೀವಿ ನಾವು ಯಾವ ಪವರ್ ಶೇರಿಂಗ್ ಮತ್ತೊಂದು ಅವೆಲ್ಲ ಸಂದರ್ಭ ಅಲ್ಲ 5 ವರ್ಷ ನಮಗೆ ರಾಜ್ಯಕ್ಕೆ ಜನ ಸೇವೆ ಮಾಡಕ ಅವಕಾಶ ಕೊಟ್ಟವರೆ ಆ ಸೇವೆನ ನಾವು ಮಾಡಬೇಕು ನಮ್ಮ ಗ್ಯಾರಂಟಿಗಳನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇದೆಯಾ ಇಲ್ಲ ಅನ್ನೋದನ್ನ ರಿವ್ಯೂ ಮಾಡು ಅಂತಾನೂ ಹೇಳಿದ್ವಿ ನಾವು